Indian Money is a 10-year-old company educating more than 25,000 people a day on financial topics and helping over 40,000 professionals backed by veterans. LeadMarket, a product of IndianMoney.com, is India's largest and the most trusted marketplace for sellers of financial products like insurance, mutual funds, loans, real estate, and stocks. It is a one-stop destination for all financial intermediaries to get connected to the potential customers of their choice according to their availability. ಎಲ್ರಿಗೂ ನಮಸ್ಕಾರ. ನಾನು ಪುಟ್ಟ ಬಸವಯ್ಯ. ಸುಮಾರು 73 ವರ್ಷಗಳು ನನ್ನ ವಯಸ್ಸು. 1971 ನಾನು ಸಿದ್ಧಗಂಗಾ ಮಠದಲ್ಲಿ ಅಧ್ಯಾಪಕನಾಗಿ ಕೆಲಸ ಮಾಡಿದ ನಂತರ ಬ್ಯಾಂಕಿಂಗ್ ಕ್ಷೇತ್ರವಾದಂಥ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ನೌಕರನಾಗಿ ಕೆಲಸ ಸೇರಿಕೊಂಡೆ. ಬ್ಯಾಂಕಿಂಗ್ಗೆ ಸಂಬಂಧಪಟ್ಟ ಎಲ್ಲ ಪರೀಕ್ಷೆಗಳನ್ನು ಉತ್ತೀರ್ಣನಾಗಿದ್ದರೂ ಸಹ ನಾನು ಕಾರ್ಮಿಕ ವಲಯಗಳಲ್ಲಿ ಹೆಚ್ಚು ಆಸಕ್ತಿ ಇದ್ದಿದ್ದರಿಂದ ನಾನು ಕಾರ್ಮಿಕ ಮುಖಂಡನಾಗಿ ಸುಮಾರು 35 ವರ್ಷಗಳ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನಲ್ಲಿ ಕೆಲಸದ ಜೊತೆಗೆ ಕಾರ್ಮಿಕರ ಹಿತಾಸಕ್ತಿಗಳನ್ನು ಕಾಪಾಡಿಕೊಂಡು ಬಂದಿದ್ದರಿಂದ ನನಗೆ 2006 ನಾನು ನಿವೃತ್ತಿಯನ್ನು ಹೊಂದಿದೆ. ತದನಂತರ ನಾನು ಮನೆಯಲ್ಲಿ ಕುಳಿತುಕೊಳ್ಳೋದಕ್ಕೆ ಸಾಧ್ಯವಾಗದೇ ಇದ್ದಿದ್ದರಿಂದ ನಾನು ಈ ಎಕ್ಸೈಡ್ ಲೈಫ್ ಇನ್ಶೂರೆನ್ಸಲ್ಲಿ ಅಡ್ವೈಸರಾಗಿ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಎಕ್ಸೈಡ್ ಲೈಫ್ ಇನ್ಶೂರೆನ್ಸಲ್ಲಿ ಬಹುಶಃ ನಿಮಗೆಲ್ಲ ಗೊತ್ತಿರತಕ್ಕಂಥದ್ದೇ, ದೇಶದಲ್ಲಿ ಇರತಕ್ಕಂಥ ಸುಮಾರು 24 ಕಂಪನಿಗಳಲ್ಲಿ ಎಕ್ಸೈಡ್ ಲೈಫ್ ಇನ್ಶೂರೆನ್ಸು ಮೊದಲಿನ ಐ ಇನ್ಶೂರೆನ್ಸ್ ತೆಗೆದುಕೊಂಡಿತ್ತು. ಅದರ ಶೇರ್ಗಳನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಇಂಡಿಯನ್ ಕಂಪನಿಯಾಗಿರ್ತಕ್ಕಂಥ 24 ಕಂಪನಿಗಳಲ್ಲಿ ಎಕ್ಸೈಡ್ ಕಂಪನಿ ಮಾತ್ರ ಒಂದು. ಈ ಎಕ್ಸೈಡ್ ಕಂಪನಿನಲ್ಲಿ ಸುಮಾರು 10-15 ಒಳ್ಳೆಯ ಇನ್ಶೂರೆನ್ಸ್ ಪ್ಲ್ಯಾನ್ಗಳು ಸಹ ಇದ್ದಾವೆ. ಅದರಲ್ಲೆಲ್ಲ ಸಹ SIP, ನಮ್ಮ ಮೇರಾ ಆಶೀರ್ವಾದ್ ಆ್ಯಂಡ್ AGP ಇರೋ ಹಲವಾರು ವಿಧವಾದಂಥ ಯೋಜನೆಗಳು ಸಹ ಇದ್ದಾವೆ. ಟರ್ಮ್ ಇನ್ಶೂರೆನ್ಸು ಸಹ ಇದೆ. ಹೀಗಾಗಿ ಎಕ್ಸೈಡ್ ಕಂಪನಿ ದೇಶದಲ್ಲಿರ್ತಕ್ಕಂಥ 24 ಕಂಪನಿಗಳಲ್ಲಿ ಸುಮಾರು 4 ಕಂಪನಿ ಅಂತಂದ್ಬಿಟ್ಟು ಹೆಸರು ಸಹ ಪಡೆದುಕೊಂಡಿದೆ. ಅಲ್ಲಿಂದ ಅದರಲ್ಲಿರ್ತಕ್ಕಂಥ ಸೆಟ್ಲ್ಮೆಂಟ್ ರೇಷಿಯೋನೂ ಸಹ 90.4%ವರೆಗೂ ಸಹ ಸೆಟ್ಲ್ಮೆಂಟ್ ರೇಷಿಯೋ ಇದೆ. ಮ್ಯಾನೇಜ್ಮೆಂಟ್ ಅಸೆಸ್ ಇದ್ರ ಸಹ ಸುಮಾರು 15,000 crore ಸಹ ಇದೆ. ಹೀಗಾಗಿ ಇದು ದೇಶದಲ್ಲಿರ್ತಕ್ಕಂಥ ಎಲ್ಲ ಕಂಪನಿಗಳಿಗೆಲ್ಲೂ ಸಹ ಉತ್ತಮವಾದ ಒಂದು ಇನ್ಶೂರೆನ್ಸ್ ಸೇವೆಯನ್ನು ಕೊಡ್ತಾ ಇದೆ. ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಲೈಫ್ ಇನ್ಶೂರೆನ್ಸಲ್ಲಿ ಪ್ರೊಟೆಕ್ಷನ್ನು ಮತ್ತು ಸೇವಿಂಗ್ಸು ಹಾಗೂ ರಿಟೈರ್ಮೆಂಟ್ ಪೆನ್ಷನ್ ಪ್ಲಾನ್ಸ್ಗಳಿದೆ. ಈ 3 ಯೋಜನೆಗಳಲ್ಲಿ ನಮ್ಮ ಎಕ್ಸೈಡ್ ಲೈಫ್ ಇನ್ಶೂರೆನ್ಸ್ನಲ್ಲಿ ಅತ್ಯುತ್ತಮವಾದಂತಹ ಯೋಜನೆಗಳು ನಮ್ಮಲ್ಲಿ ಜಾರಿಗೊಳ್ಳಲು ಇರ್ತಕ್ಕಂಥ ಇದ್ದಾವೆ. ಹಾಗಾಗಿ ನಾನು ಅದರಲ್ಲಿ ಫೈನಾನ್ಷಿಯಲ್ ಅಡ್ವೈಸರ್ ಆಗಿದ್ದೇನೆ. ನಮ್ಮ ಲೀಡ್ ಮಾರ್ಕೆಟ್ನ ವತಿಯಿಂದ ನನಗೆ ಇಲ್ಲಿ ಹೆಚ್ಚು ಹೆಚ್ಚಿನ ಲೀಡ್ಗಳನ್ನು ಪಡೆದುಕೊಳ್ಳತಕ್ಕಂಥ ಅವಕಾಶ ಸಿಕ್ಕಿರೋದರಿಂದ ನಾನು ಆ ಲೀಡ್ ಮಾರ್ಕೆಟ್ ಮುಖಾಂತರ ನಿಮ್ಮನ್ನೆಲ್ಲ ನಾನು ಪರಿಚಯಿಸಿಕೊಳ್ತಾ ಇದ್ದೇನೆ. ನನಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸೇವೆ. ಯಾಕೆಂದರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿದ್ದರೂ ಸಹ ನಾನು ಸರ್ವಿಸ್ ಆರ್ಗನೈಸೇಷನ್, ಅದು ಆ ಒಂದು ಸೇವೆಯನ್ನೇ ಸಹ ನಾನು ಇಲ್ಲೂ ಸಹ ಮಾಡಬೇಕು ಅಂದ್ಕೊಂಡು ಸುಮಾರು ಕುಟುಂಬಗಳಿಗೆ ರಕ್ಷಣೆಯಾಗಿರ್ತಕ್ಕಂಥ ಈ ಇನ್ಶೂರೆನ್ಸನ್ನು ನಾನು ಮಾಡಬೇಕು ಅಂತಂದ್ಬಿಟ್ಟು ಇದ್ರಿ. ಅಫ್ಕೋರ್ಸ್ ಇದರಿಂದ ನನಗೆ ಸ್ವಲ್ಪ ಆರ್ಥಿಕವಾಗಿ ಅನುಕೂಲ ಆಗ್ತದೆ, ಇಲ್ಲ ಅಂತಲ್ಲ. ಆದರೆ ನನ್ನ ಮೂಲ ಉದ್ದೇಶ ಆದಷ್ಟು ಸಹ ಈ ವ್ಯಕ್ತಿಯ ಮರಣಾನಂತರ ಆ ಕುಟುಂಬಗಳು ಅವನನ್ನೇ ನಂಬಿಕೊಂಡಂಥ ಕುಟುಂಬಗಳು ಸಹ ಬೀದಿಗೆ ಬರಬಾರ್ದು ಅಂತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ನಾನು ಹೆಚ್ಚು ಹೆಚ್ಚು ಟರ್ಮ್ ಇನ್ಶೂರೆನ್ಸ್ಗೋಸ್ಕರನೇ ಸಹ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಸೇವಿಂಗ್ಸು ಸಹ ನಾನು ಬೇಕಾಗುತ್ತೆ. ನಾನು ಸುಮಾರು 4 ವರ್ಷಗಳಿಂದ ಸಹ ಎಕ್ಸೈಡ್ ಇನ್ಶೂರೆನ್ಸ್ ಕಂಪನಿನಲ್ಲಿ ಸಹ ಫೈನಾನ್ಷಿಯಲ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು 10 lakh ಹೆಚ್ಚು ಪ್ರೀಮಿಯಮನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೇನೆ. ಈ ಸಾರಿ ನಾನು MDRTಗೂ ಸಹ ಎಲಿಜಿಬಿಲಿಟಿ ಇದೆ ಅಂತಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೇನೆ. ಈಗ ನಿಮ್ಮೆಲ್ಲರ ಸಹಕಾರದಿಂದ ನಾನು ಹೆಚ್ಚು ಹೆಚ್ಚು ಈ ಇನ್ಶೂರೆನ್ಸ್ ಪ್ರೀಮಿಯನ್ನ ಸೇಲ್ ಮಾಡಿದರೆ ನಾನು MDRT ಸಹ ಆಗ್ಬೋದು ಅಂತಕ್ಕಂಥ ಒಂದು ಭರವಸೆಯು ಸಹ ನನಗೆ ಇದೆ. ಇನ್ಶೂರೆನ್ಸ್ ಇದರಲ್ಲಿ ನಮ್ಮಲ್ಲಿ ಅತ್ಯುತ್ತಮವಾದಂಥ ಸೇವೆ ಬಹಳ ಮುಖ್ಯ, ಚೆನ್ನಾಗಿದೆ. ನಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಮ್ಯಾನೇಜರ್ಗಳಿಂದ ಹಿಡ್ಕೊಂಡು ಏಜೆನ್ಸಿ ಮ್ಯಾನೇಜರ್ಗಳಿಂದ ಹಿಡ್ಕೊಂಡು ಪ್ರತಿಯೊಬ್ಬರೂ ಸಹ ವೈಯಕ್ತಿಕವಾಗಿ ಬಂದು ಜನಗಳಿಗೆ
ಆ ಯೋಜನೆಗಳ ಬಗ್ಗೆ ಎಕ್ಸ್ಪ್ಲೈನೂ ಸಹ ಮಾಡ್ತಾರೆ, ನಮಗೂ ಸಹ ಒಳ್ಳೆ ಟ್ರೈನಿಂಗ್ಗಳನ್ನು ಸಹ ಕೊಡ್ತಾ ಇರೋದ್ರಿಂದ ಈ ಕಂಪನಿ ನಿಜವಾಗೂ ಸಹ ಚೆನ್ನಾಗಿ ನಡೀತಾ ಇದೆ. ಇದರಿಂದ ಟ್ಯಾಕ್ಸ್ ಬೆನಿಫಿಟ್ಸು ಸಹ ನಮ್ಮಲ್ಲಿ ಬಹಳವಾಗಿ ಅತ್ಯುತ್ತಮವಾದಂಥ ಟ್ಯಾಕ್ಸ್ ಬೆನಿಫಿಟ್ಸ್ಗಳು ಸಿಕ್ಕಿದೆ. ಐ ಆರ್ ಡಿ ಎ ಹೆಸರು ಗೊತ್ತಿರ್ಬೋದು ನಿಮಗೆ, ಇನ್ಶೂರೆನ್ಸ್ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾ. ಈ ಒಂದು ಇದರಲ್ಲಿ ಅಧೀನದಲ್ಲಿ ಇರತಕ್ಕಂಥ ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿತವಾದಂಥ ಐ ಆರ್ ಡಿ ಎಗೆ ಅಧೀನವಾಗಿರ್ತಕ್ಕಂಥ ಈ ಎಕ್ಸೈಡ್ ಲೈಫ್ ಇನ್ಶೂರೆನ್ಸ್ ಕಂಪನಿ ಯೋಜನೆಗಳು ಎಲ್ಲವೂ ಸಹ ಸುಭದ್ರವಾಗಿರ್ತವೆ. ಯಾವುದೇ ವಿಧವಾದಂತಹ ಅನುಮಾನವೂ ಸಹ ಇದರಲ್ಲಿ ಬರಬೇಕಾಗಿಲ್ಲ. ಟ್ಯಾಕ್ಸ್ ಬೆನಿಫಿಟ್ಸ್ಗಳು ಸಹ ನಿಮಗೆ ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ಟ್ಯಾಕ್ಸ್ ಬೆನಿಫಿಟ್ಸ್ಗಳು ಸಹ ಎ ಟಿ ಸಿ ಆಗಲಿ ಎ ಟಿ ಡಿ ಆಗಲಿ ಇವರೆಲ್ಲವೂ ಸಹ ಸಿಗ್ತದೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನಂತಂದರೆ, ನೀವು ಇನ್ಶೂರೆನ್ಸ್ ಅಂತೂ ಸಹ ಜೀವನದಲ್ಲಿ ಬಹಳ ಅತಿ ಮುಖ್ಯವಾದಂಥ ವಿಚಾರ. ಮೊದಲಾದರೆ ನಿಮಗೆ 20 ವರ್ಷ ಕಟ್ಟಬೇಕು 30 ವರ್ಷ ಕಟ್ಟಬೇಕು ಅಂತಕ್ಕಂಥ ಒಂದು ಭಾವನೆ ಇತ್ತು. ಆದರೆ ಈಗ 5 ವರ್ಷ ಕಟ್ಟಿ ಒಂದು 5 ವರ್ಷ ನೀವು ಆ ಇನ್ಶೂರೆನ್ಸ್ ಕಂಪನಿಯಲ್ಲೇ ಹಣವನ್ನು ಬಿಟ್ಟರೆ ನಿಮಗೆ ಬೇರೆ ಎಲ್ಲ ಕ್ಷೇತ್ರ ಹಣಕಾಸಿನ ಕ್ಷೇತ್ರಗಳಿಗಿಂತಲೂ ಸಹ ಹೆಚ್ಚಿನವಾದಂಥ ಒಂದು ಆದಾಯ ಸಹ ಬರುತ್ತೆ. ಲೈಫ್ ಪ್ರೊಟೆಕ್ಷನ್ನು ಸಹ ಇರುತ್ತೆ, ಟ್ಯಾಕ್ಸ್ ಬೆನಿಫಿಟ್ಟು ಸಹ ಇರುತ್ತೆ. ಆದ್ದರಿಂದ ನಿಮ್ಮೆಲ್ಲರಿಗೂ ನನ್ನ ಕಳಕಳಿಯ ಮನವಿ ಇಷ್ಟೇ, ತಾವೆಲ್ಲರೂ ಸಹ ಈ ಒಂದು ಇನ್ಶೂರೆನ್ಸ್ ಯೋಜನೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಂಡ್ರೆ ನಿಮ್ಮ ಒಂದು ಕುಟುಂಬದ ರಕ್ಷಣೆಗೆ ನೀವು ಹೆಚ್ಚು ಒತ್ತು ಕೊಟ್ಟಂತಾಗುತ್ತದೆ. ಎರಡನೆಯದಾಗಿ ಏನಂತಂತಂದರೆ, ಒಂದು ಯಾವುದೇ ನಾವು ಉಳಿತಾಯ ಮಾಡಿದರೂ ಸಹ ಬೇರೆ ಕ್ಷೇತ್ರಗಳಲ್ಲಿ ಯಾವುದೇ ಉಳಿತಾಯ ಮಾಡಿದರೂ ಸಹ ಸಣ್ಣ ಸಣ್ಣ ತೊಂದರೆಗಳು ಬಂದಾಗ ಸಹ ಆ ಉಳಿತಾಯವನ್ನು ನಾವು ವಾಪಸ್ ಪಡೆದು ಬಿಡ್ತೇವೆ. ಆದರೆ ಇಲ್ಲಿ ನಿಮಗೆ 3 ವರ್ಷದವರೆಗೂ ಸಹ ಲಾಕಿಂಗ್ ಪೀರಿಯಡ್ ಅದೆಲ್ಲ ಇರೋದರಿಂದ, ಅಥವಾ 1 ವರ್ಷದಾಗಲಿ ಯಾವುದೇ ಆಗಲಿ ಸಹ ಇರೋದರಿಂದ, ಕಣ್ಣೆದುರಿಗಿಲ್ಲದೆ ಇರೋದರಿಂದ ಇದರಲ್ಲಿ ವಾಪಸ್ ತೆಗೆದುಕೊಳ್ಬೇಕಾದ್ರೆ ಅಷ್ಟೊಂದು ನಿಮಗೆ ಸುಲಭವಾಗಿ ಸಾಧ್ಯ ಆಗೋದೇ ಇಲ್ಲ. ಇದು ನೆಗೆಟಿವ್ ಅಂತ ನಾನು ನಿಮಗೆ ಹೇಳ್ತಾ ಇಲ್ಲ, ಆದರೆ ಫೋರ್ಸ್ಡ್ ಸೇವಿಂಗ್ಸ್ ಆಗೋದರಿಂದ ನಿಮ್ಮ ಕುಟುಂಬದ ಹಿತರಕ್ಷಣೆ ಈ ಇನ್ಶೂರೆನ್ಸಲ್ಲಿ ಇರುತ್ತೆ. ಆದ್ದರಿಂದ ನಿಮ್ಮೆಲ್ಲರಿಗೂ ಸಹ ನಾನು ಹೆಚ್ಚು ಹೆಚ್ಚು ನಾನು ಬೇಡ್ಕೊಳ್ಳೋದೇನಂತಂದರೆ, ಒಂದು ಸ್ವಲ್ಪ ಆದಷ್ಟು ಸಹ ಇನ್ಶೂರೆನ್ಸ್ಗಳ ಹೆಚ್ಚು ಒತ್ತನ್ನು ಕೊಡಿ. ಲೀಡ್ ಮಾರ್ಕೆಟನ್ನು ಅವರು ಈ ಒಂದು ದಿಶೆಯಲ್ಲಿ ಬಹಳ ಉತ್ತಮವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಇವರುಗಳನ್ನೆಲ್ಲ ಸಹ ಅವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥ ಒಂದು ಇದನ್ನು ಲೀಡನ್ನು ನಮ್ಮ ಈ ಅಸೋಸಿಯೇಟ್ಗಳಿಗೆಲ್ಲ ಸಹ ಕಲ್ಪಿಸಿಕೊಟ್ಟು ನಮಗೆ ಅನುಕೂಲಗಳನ್ನು ಮಾಡಿಕೊಡ್ತಾ ಇದ್ದಾರೆ. ನನ್ನ ಒಂದು ವೈಯಕ್ತಿಕವಾಗಿ ಹೇಳೋದಾದರೆ, ನಾನು ನೀಡ್ ಬೇಸ್ಡ್ ಅನಾಲಿಸಿಸ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಅಷ್ಟೇ, ಅವ್ರಿಗೆ ರಿಟೈರ್ಮೆಂಟ್ ಪೆನ್ಷನ್ ಬೇಕಾ, ಸೇವಿಂಗ್ಸ್ ಪ್ಲ್ಯಾನ್ ಬೇಕಾ, ಪ್ರೊಟೆಕ್ಷನ್ ಪ್ಲ್ಯಾನ್ ಬೇಕಾ ಅನ್ನೋದನ್ನು ನಾನು ಅಸೆಸ್ ಮಾಡಿ ಅವರ ಒಂದು ಕೆಪಾಸಿಟಿ ಎಷ್ಟನ್ನು ಅವರು ಕೊಡೋದಕ್ಕೆ ಒಂದು ತಿಂಗಳಿಗೆ ಅಥವಾ ವಾರ್ಷಿಕವಾಗಿ ಎಷ್ಟನ್ನು ಅವರು ಉಳಿತಾಯ ಮಾಡಬಲ್ಲರು ಅನ್ನೋದನ್ನು ನಾನು ಅಸೆಸ್ ಮಾಡಿ ಅಂಥದಕ್ಕೆ ಮಾತ್ರ ಮಾಡ್ತೇನೆ. ಬಿಸ್ನೆಸ್ಗೋಸ್ಕರ ನಾನು ಯಾವುದೇ ಅದನ್ನು ಸಹ ನಾನು ಮಾಡೋದಿಲ್ಲ. ಇದು ನನ್ನ ಮೂಲ ಉದ್ದೇಶ. ಮೊದಲು ನಾನು 2016 ಎಕ್ಸೈಡ್ ಲೈಫ್ ಇನ್ಶೂರೆನ್ಸ್ ಅಡ್ವೈಸರ್ ಆಗಿ ಸೇರಿಕೊಂಡ ಮೇಲೆ ಕೇವಲ 3 ತಿಂಗಳಲ್ಲಿ ನಾನು ಸುಮಾರು 7-8 ಲಕ್ಷ ರೂಪಾಯಿಯಷ್ಟು ಪ್ರೀಮಿಯಮನ್ನು ಕಲೆಕ್ಟ್ ಮಾಡಿದೆ. ಅದು ತದನಂತರ ನನಗೇನಾಯಿತು ಅಂತಂದರೆ, ನ್ಯಾಚುರಲ್ ಮಾರ್ಕೆಟೆಲ್ಲ ಎಕ್ಸಾಸ್ಟ್ ಆದಮೇಲೆ ನನಗೆ ಇನ್ಶೂರೆನ್ಸ್ಗಳನ್ನು ಹಿಡಿಯೋದೇ ಭಾಳ ಕಷ್ಟ ಅನ್ನಿಸ್ಬಿಡ್ತು. ಹಾಗೆ ಒಂದು ಬೇರೆ ಪಬ್ಲಿಕಲ್ಲೂ ಸಹ ಕಾಣಬೇಕಾದ್ರೆ, ಓ ನಾನು ಇನ್ಶೂರೆನ್ಸು ನಾನು ಅವ್ರು ಗೊತ್ತಿದ್ದಾರೆ ಇವ್ರಿಗೆ ಗೊತ್ತಿದ್ದಾರೆ ನಾನು ಅಲ್ಲಿ ಮಾಡಿಸ್ತೀನಿ ಅಂತಕ್ಕಂಥ ಬಂದಿತ್ತು. ಇಂಥ ಸಂದರ್ಭದಲ್ಲಿ ಸುಮಾರು 1 ವರ್ಷ ನನಗೆ ಯಾವುದೂ ಸಹ ಇನ್ಶೂರೆನ್ಸ್ ಮಾಡೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಹಾಗಾಗಿ ನನಗೆ ಲೀಡ್ ಮಾರ್ಕೆಟಿಂದ ಯಾರೋ ಒಬ್ಬರು ನನಗೆ ಫೋನ್ ಮಾಡಿ ಈ ಥರ ಆಪರ್ಚುನಿಟೀಸ್ ಇದೆ, ನಾನು ಬನ್ನಿ ನಿಮಗೆ ಒಳ್ಳೊಳ್ಳೆ ಲೀಡ್ಗಳನ್ನು ನಾವು ಕೊಡ್ತೇವೆ ಅಂತ ಅಂದಾಗ, ನಾನು ಹೋಗಿ ಅಲ್ಲಿ ಲೀಡ್ ಮಾರ್ಕೆಟ್ಗೆ ಒಂದು ಸಬ್ಸ್ಕ್ರಿಪ್ಷನ್ ಇದು ಮಾಡಿಕೊಂಡು ನಾನು ಸದಸ್ಯನಾಗಿ ಮಾಡಿದೆ. ನಿಜವಾಗೂ ಸಹ ನನಗೆ ಸುಮಾರು ಒಳ್ಳೊಳ್ಳೆಯ ಲೀಡ್ಗಳು ಸಿಕ್ತು. ಹಾಗಾಗಿ ನನಗೆ ಇವತ್ತು ಇನ್ಶೂರೆನ್ಸ್ ಇದರಲ್ಲಿ ಒಂದು ಸ್ವಲ್ಪ ತಿರ್ಗಾ ಮತ್ತೆ ಆಸಕ್ತಿ ಬಂದು ನಾನು ಇನ್ಶೂರೆನ್ಸ್ ಮಾಡಿಸೋದಕ್ಕೆ ಶುರು ಮಾಡಿದ್ದೇನೆ. ಈ ಲೀಡ್ ಮಾರ್ಕೆಟ್ ಇಂದಲೇ ಇವತ್ತು ನಾವು ನಿಮ್ಮನ್ನೆಲ್ಲರೂ ಸಹ ನಾನು ಇವತ್ತು ಈ ಮುಖಾಂತರ ವಿಡಿಯೋ ಮುಖಾಂತರ ಭೇಟಿ ಮಾಡೋದಕ್ಕೂ ಸಹ ಅನುಕೂಲ ಆಗಿದೆ. ನಿಮ್ಮನ್ನು ಪ್ರತ್ಯಕ್ಷವಾಗಿ ಒಂದು ಸಾರಿ ಭೇಟಿ ಮಾಡೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಲೀಡ್ ಮಾರ್ಕೆಟಿಗೆ ಬಂದ ಮೇಲೂ ಸಹ ನನಗೆ ಕೆಲವು ಸಾರಿ ಇದು ಹೇಗಪ್ಪ ಅಂತ ಅಂದ್ಬಿಟ್ಟು ನನಗೆ ಒಂದು ಸ್ವಲ್ಪ ನನಗೆ ಹೊಸದಾಗಿ ಇದ್ದಿದ್ದರಿಂದ ನನಗೆ ಇದು ಲೀಡ್ ಸಿಗ್ತದೋ ಇಲ್ವೋ ಅಂತಕ್ಕಂಥ ಒಂದು ಅನುಮಾನ ನನಗೆ ಇದ್ದೇ ಇತ್ತು. ಆದರೆ ನನಗೆ ಅದೇ ಅವ್ರದೇ ಆದಂಥ ಒಂದು ಆ್ಯಪ್ ಮೂಲಕ ಅಂತರ ನನಗೆ ನಾನು ಮೊಬೈಲ್ಗೆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡಾಗ ನನಗೆ ಪ್ರತಿ ದಿನವೂ ಸಹ ಸುಮಾರು ಲೀಡ್ಗಳು ಸಹ ನನಗೆ ಬರೋದಕ್ಕೆ ಶುರುವಾದವು. ಅವುಗಳ ಪಿನ್ ಕೋಡು ಅವುಗಳೆಲ್ಲ ಇರೋದರಿಂದ ಅದು ಅವರು ಎಷ್ಟು ಕಟ್ಟಬಲ್ಲರು ಅಂತಕ್ಕಂಥದ್ದು ಸಹ ಅದರಲ್ಲಿ ಇರೋದರಿಂದ, ಆಮೇಲಿಂದ ಅವರು ಯಾವ ಒಂದು ಯೋಜನೆಯನ್ನೆಲ್ಲ ಆಸಕ್ತರಾಗಿದ್ದಾರೆ ಅನ್ನೋದು ಸಹ ನನಗೆ ಮೊದಲನೇ ತಿಳಿಯೋದರಿಂದ ಅದಕ್ಕೆ ನಾನು ಪ್ರಿಪೇರ್ ಆಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತಾಯಿತ್ತು. ಹಾಗಾಗಿ ಈ ನನಗೆ ಹೆಚ್ಚು ಹೆಚ್ಚು ಲೀಡ್ಗಳನ್ನು ಒದಗಿಸ್ತಾ ಇರತಕ್ಕಂಥ ಈ ಲೀಡ್ ಮಾರ್ಕೆಟ್ಗೂ ಸಹ ನನ್ನ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.